ವಾಯ್ಸು ಓ ಮೈ ಗಾಡ್ ಹೆಂಗಿತ್ತು? ಈಗ ನಾವು ಸಿಂಗರ್ಗಳೆಲ್ಲ ಹಾಡ್ತಿದಾರಪ್ಪ, ಮುಂದಿನ ಪರ್ಫಾರ್ಮರ್ ಅಂತೂ ನೀವೆಲ್ಲ ಶಾಕ್ ಆಗ್ಬಿಡ್ತೀರಾ. ಅವರು ಪ್ರಾಣ ಚಿತ್ರದಲ್ಲಿ ಅವರ ಫಸ್ಟ್ ಮೂವಿ ಮಾಡಿದ್ದಾರೆ. ಸೊ ನೆನಪಿರಲಿ ಪ್ರೇಮ್ ಅನ್ನೋ ಚಿತ್ರದಲ್ಲಿ ಅದ್ಧೂರಿಯಾಗಿ ಹೆಸರು ಮಾಡಿದ್ದಾರೆ. ಸೊ ಅವ್ರನ್ನ ಇವಾಗ ಸ್ವಾಗತ ಮಾಡ್ಕೋಣ. ನಮ್ಮ ಎಲ್ಲರ ನೆಚ್ಚಿನ ಸ್ಟಾರ್, ಸಿಂಪಲ್ ಸ್ಟಾರ್ ಅಂತಾನೆ ಕರಿಬಹುದು. ಜೋರಾದ ಚಪ್ಪಾಳೆ ಬರ್ಲಿ. ನಾವೀಗ ವೇದಿಕೆ ಮೇಲೆ ಸ್ವಾಗತ ಮಾಡ್ಕೋಣ ದ ಅದ್ಭುತವಾದ ನಟ ಪ್ರೇಮ್ ಅವ್ರನ್ನ. ಜೋರಾಗಿ ಬರ್ಲಿ ಚಪ್ಪಾಳೆ. ಕಮಾನ್ ಎವ್ರಿವನ್. ಪ್ರೇಮ್ ಅವ್ರು ನಮಗೋಸ್ಕರ ಹಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಪ್ಪ. ಬರ್ಲಿ ಬರ್ಲಿ ಚಪ್ಪಾಳೆ. ಸರ್ ನೀವು ಈ ಔಟ್ಫಿಟ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಸರ್. ಥ್ಯಾಂಕ್ ಯು ಸೋ ಮಚ್. ಕಷ್ಟ ಏನು ಅಂದ್ರೆ ಇವ್ರಿಗೆ ಮದ್ವೆ ಆಗಿದೆ, ಆಲ್ರೆಡಿ ಮಗು ಇದೆ, ಆಲ್ರೆಡಿ ಶಿ ಇಸ್ ಅ ಹೀರೋಯಿನ್. ಇದನ್ನೆಲ್ಲ ಜ್ಞಾಪಿಸ್ಬೇಕಾ ಈ ಟೈಮಲ್ಲಿ? ಎಷ್ಟು ಜನ ಹೆಣ್ಮಕ್ಳು ನನ್ನ ನೋಡೋಣ ಅಂತ ಬಂದಿರ್ತಾರೆ. ನೀವು ಬಿಟ್ಟು ಇವರು ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ. ಮಗಳು ಆಲ್ರೆಡಿ ಹೀರೋಯಿನ್ ಅಪ್ಪ. ಆಯ್ತಾ ಹೇಳಿದ್ದು, ಇನ್ಯಾರು ಹೇಳ್ಬೇಕಾ? ಮುಗೀತು ಸರ್. ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನಮ್ಮ ಉಸ್ತುವಾರಿ ಸಚಿವರಾದಂಥ ಜಮೀರ್ ಭಾಯಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಇಷ್ಟು ಅದ್ಭುತವಾದಂಥ ಕಾರ್ಯಕ್ರಮ. ಜಮೀರ್ ಭಾಯ್, ಉತ್ಸವ ಅಂದರೆ ಏನು ಅಂದರೆ ಇದು ಉದಾಹರಣೆ, ಇದು ಎಕ್ಸಾಂಪಲ್. ಇದು ಅಷ್ಟೊಂದು ಅದ್ಭುತವಾಗಿ ಮಾಡಿದ್ದೀರಾ. ಆ್ಯಂಡ್ ವಿಜಯನಗರ ಸಾಮ್ರಾಜ್ಯ ಈ ಒಂದು ಪುಣ್ಯ ಭೂಮಿಯಲ್ಲಿ ನಿಂತ್ಕೊಳ್ಳೋದಕ್ಕೆ ನಾವು ಅದೃಷ್ಟ ಮಾಡಿರಬೇಕು. ಅವತ್ತು ಏನು ವಿಜಯನಗರ ಸಾಮ್ರಾಜ್ಯ ಇತ್ತು, ಇವತ್ತು ಸಹ ಈ ಮಣ್ಣಲ್ಲಿ ಅದರಿನ ರೂಪದಲ್ಲಿ ಚಿನ್ನ ಇದೆ. ಎಲ್ಲರ ಮನೆ ಮುಂದೆನೂ ಹೆಲಿಕಾಪ್ಟರ್ಗಳು ಎತ್ತಿನ ಗಾಡಿ ಥರ ನಿಂತಿರ್ತವೆ. ಅಷ್ಟು ಶ್ರೀಮಂತಿಗೆ ಇರುವಂಥ ಜನ ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿರೋರು. ಇಡೀ ಪ್ರಪಂಚದಲ್ಲಿ ಚಿನ್ನ, ವಜ್ರ, ಮುತ್ತು ಇವನ್ನೆಲ್ಲ ಸೇರಲು ಅಳೆದು ಮಾರಿದ್ದಾರೆ ಅಂದರೆ ಅದು ಯಾವುದಾದ್ರೂ ಒಂದು ರಾಜ್ಯ ಇದ್ರೆ ಅದು ವಿಜಯನಗರ ಸಾಮ್ರಾಜ್ಯ ಮಾತ್ರ ಇತಿಹಾಸದಲ್ಲಿ. ಇವತ್ತು ಸಹ ಸುಮ್ಮನೆ ಕಲ್ಲು ಹಿಂಗೆ ತಟ್ಟಿದ್ರೆ ಸರಿಗಮಪ್ಪ ಕೇಳುತ್ತೆ ಅಂದ್ರೆ ಅದು ವಿಜಯನಗರ ಸಾಮ್ರಾಜ್ಯದಲ್ಲಿ ಮಾತ್ರನೇ. 750-800 kg ಚಿನ್ನವನ್ನ ಬೀದಿ ಬೀದಿಗಳಲ್ಲಿ ದೇವಿನ ಕೂರಿಸ್ಕೊಂಡು ಮೆರವಣಿಗೆ ಹೊರಿಸ್ತಾರೆ. ಇಡೀ ಪ್ರಪಂಚದಲ್ಲಿ ಆ ಥರ ಯಾವುದಾದ್ರೂ ಒಂದು ರಾಜ್ಯ ಇತ್ತು ಅಂದರೆ ಅದು ಮೈಸೂರು ರಾಜ್ಯ, ಕರ್ನಾಟಕ ರಾಜ್ಯ. ಎಲ್ಲರೂ ಚಿನ್ನ ಬೆಳ್ಳಿ ಇತ್ತು ಅಂದರೆ ಪ್ರಪಂಚದಲ್ಲಿ ಮನೇಲಿ ಬಚ್ಚಿಟ್ಕೊಳ್ತಾರೆ. ಅಯ್ಯೋ ಚಿನ್ನ ಕಳೆದೋಗ್ಬಿಡುತ್ತೆ, ಬೆಳ್ಳಿ ಕಳೆದೋಗ್ಬಿಡುತ್ತೆ, ಲಾಕರಲ್ಲಿ ಇಡಬೇಕು, ಬ್ಯಾಂಕಲ್ಲಿ ಇಡಬೇಕು ಅಂತ. ನಾವು ಒಬ್ಬರೇ ಕಣ್ರಿ ಕರ್ನಾಟಕ ರಾಜ್ಯದವರು. ಚಿನ್ನನ ಬೀದಿ ಬೀದಿಯಲ್ಲಿ ಇಡ್ತೀವಿ, ತಾಯಿನ ಹೊತ್ಕೊಂಡು ಮೆರವಣಿಗೆ ಮಾಡಿಸ್ತೀವಿ, ಸೇರಲ್ಲಿ ಅಳತೆ ಮಾಡಿ ಮಾರ್ತೀವಿ ನಾವು. ಮೊಟ್ಟ ಮೊದಲ ವರ್ಲ್ಡ್ ಟ್ರೇಡ್ ಸೆಂಟರ್ ಅಂತ ಏನಾದರೂ ಇದ್ರೆ ಅದು ವಿಜಯನಗರ ಸಾಮ್ರಾಜ್ಯ. ಇಂಥ ಒಂದು ಪುಣ್ಯಭೂಮಿಗೆ ನಮ್ಮನ್ನ ಕರೆದು ನಿಮ್ಮ ಮುಂದೆ ನಮ್ಮ ಪ್ರತಿಭೆಯನ್ನು ತೋರಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎರಡನೇದಾಗಿ ನಮ್ಮ ಸಾಧು ಸರ್, ಥ್ಯಾಂಕ್ ಯು ಸೋ ಮಚ್. ತುಂಬ ದಿನ ಆಗಿತ್ತು ಸಾಧು ಸರ್ ಫೋನ್ ಮಾಡಿ, ಪ್ರೇಮ್ ಮರ್ತೋಗ್ಬಿಟ್ರ ನಮ್ಮನ್ನ ಅಂದರು. ನಾನು ಒಂದೇ ಮಾತು ಹೇಳಿದ್ದು, ಸರ್ ಮನುಷ್ಯ ಏನು ಬೇಕಾದರೂ ಮರೆತು ಬದುಕ್ಬೋದು ಸರ್, ನಗುನ ಮರೆತು ಬದುಕೋದಕ್ಕಾಗದ ಸರ್, ನಗುನ ಮರ್ತೋಗಿದ್ದ ದಿವಸ ಮನುಷ್ಯ ಸತ್ತೋಗ್ತಾನೆ ಅಂತ. ಸಾಧು ಸರ್ ನಮ್ಮ ಕರ್ನಾಟಕದ, ನಮ್ಮ ಚಲನಚಿತ್ರ ರಂಗದ ಆಸ್ತಿ. ಒಂದು ನಗು ಅಳಿಸೋದು ಯಾರನ್ನ ಬೇಕಾದ್ರೂ ಅಳಿಸ್ಬೋದು, ಆದರೆ ನಗಿಸೋದು ಬಹಳಷ್ಟು ಕಷ್ಟ. ಕೋಟ್ಯಾಂತರ ಮನಸ್ಸುಗಳನ್ನು ಇವತ್ತು ಹಗಲು ರಾತ್ರಿ ನಗಿಸ್ತಾರೆ ಅಂದರೆ ಅದು ಸಾಧು ಸರ್. ಇಷ್ಟು ಜನ ಕಲಾವಿದರನ್ನೆಲ್ಲ ಕರೆಸಿ ನಮ್ಮನ್ನೆಲ್ಲ ಇಲ್ಲಿ ಮೆರವಣಿಗೆ ಮಾಡಿಸ್ತಾ ಇದ್ದೀರಾ. ಮತ್ತು ಸಾಧು ಸರ್ ಬಗ್ಗೆ ಒಂದು ವಿಶೇಷವಾಗಿ ಹೇಳಲೇಬೇಕೇನೆಂದರೆ, ನಾನು ಚೆನ್ನಾಗಿ ಬದುಕಿದ್ರೆ ಸಾಕು ಅಂತ ಇರೋ ಕಾಲದಲ್ಲಿ ಕರ್ನಾಟಕ ಮ್ಯೂಸಿಷಿಯನ್ ಅಸೋಸಿಯೇಷನ್ ಅಂತ ಮಾಡಿಕೊಂಡು ಎಲ್ಲರ ಹತ್ರನೂ ಏನಾಗುತ್ತೋ ಸಹಾಯ ತಗೊಂಡು ಅಷ್ಟೂ ಜನ ಮ್ಯೂಸಿಷಿಯನ್ಗೆ ಕಷ್ಟ ಕಾಲದಲ್ಲಿ ಆಗಬೇಕು ಅಂತೇಳಿ ಒಂದು ಫಂಡನ್ನು ಮಾಡಿದ್ದಾರೆ. ಸರ್ ನಿಮ್ಮ ಈ ಒಂದು ಸಹಾಯ ಹಸ್ತಕ್ಕೆ ನಾವೆಲ್ಲರೂ ಚಿರಋಣಿ ಸರ್. ಈ ವೇದಿಕೆ ಮೇಲೆ ನಾನು ಫಂಡ್ ರೈಸ್ ಮಾಡಿ ಅಂತ ಹೇಳಿದ್ದೀನಿ ಅಷ್ಟೇ. ಫಂಡ್ ಬರಬೇಕು ಕಲಾವಿದರಿಗೆ ಸರ್. ಬರುತ್ತೆ ಸರ್. ಅಂದರೆ ಎಲ್ರಿಗೂ ಒಂದು ಸೂರು ಇರ್ತದೆ. ನಮ್ಮ ಭಾರತದಲ್ಲಿ, ನಮ್ಮ ರಾಜ್ಯದಲ್ಲಿ ನಮ್ಮ ಕಲಾವಿದರು ಕೂಡ ಟ್ಯಾಕ್ಸ್ ಕಟ್ತಾರೆ. ಆದರೆ
ಅವ್ರಿಗೆ ರಿಟರ್ನ್ಸ್ ಏನೂ ಇಲ್ಲ. ಒಬ್ಬ ಗೌರ್ಮೆಂಟ್ ಕೆಲಸಗಾರರಿಗೆ ಅವ್ರು ಟ್ಯಾಕ್ಸ್ ಕಟ್ಟಿದರೆ ಅವರಿಗೆ ಹಾಸ್ಪಿಟ್ಲ್ ಅಂತಿರುತ್ತೆ, ಇನ್ನೊಂದಿರುತ್ತೆ, ಏನೇನೋ ಅವರಿಗೆ ಫೆಸಿಲಿಟಿ ಇರುತ್ತೆ. ಆದರೆ ಕಲಾವಿದರು ಕೂಡ ಟ್ಯಾಕ್ಸ್ ಕಟ್ತಾರೆ, ತುಂಬ ಲಕ್ಷಾಂತರ ಕೋಟ್ಯಾಂತರ ಕಟ್ತಾರೆ. ತುಂಬ ಅದರಲ್ಲಿ ಬಡ ಕಲಾವಿದರು ಇದ್ದಾರೆ. ಆದರೆ ಅವ್ರಿಗೆ ಸರ್ಕಾರದಿಂದ ಯಾವ ರಿಟರ್ನ್ಸು ಇಲ್ಲ. ಅದಕ್ಕೆ ನಮ್ಮ ಎಲ್ಲ ಉಸ್ತುವಾರಿ ಸಚಿವರು, ನಮ್ಮ ಸರ್ಕಾರ, ಯಾವುದೇ ಸರ್ಕಾರ ಬರಲಿ, ದಯವಿಟ್ಟು ಕಲಾವಿದರಿಗೆ ಒಂದು ಪರ್ಮನೆಂಟ್ ಏನಾರು ಒಂದು ಸೋರ್ಸ್ ಮಾಡಿ ಸರ್. ಒಂದು ಪೆನ್ಷನ್ನು ಏನೋ ಬರಬೇಕು. ಕಲಾವಿದರು ಬದುಕಿದ್ರೇ ಈ ಜನ ಸೇರಕ್ಕೆ ಸಾಧ್ಯ. ಜನರನ್ನ ಸೇರಿಸೋದು ಒಬ್ಬನೇ ಅವನು ಕಲಾವಿದ. ಅಂಥವ್ರನ್ನ ಬೆಳೆಸಿ ಅಂತ ಹೇಳ್ಬಿಡ್ತೀನಿ. ಒಂದು ಹಾಡು. ಎಸ್ ಸರ್, ಖಂಡಿತ. ಇದೇ ಮಣ್ಣಿನ ಬಗ್ಗೆ, ಈ ಪುಣ್ಯ ಭೂಮಿಯ ಬಗ್ಗೆ ಬರೆದಂಥ ಒಂದು ಹಾಡು ವಿಷ್ಣು ಸರ್ ಅವರು ಅಭಿನಯಿಸಿದರು, SPB ಅವರು ಹಾಡಿದರು. ಅಂಥ ಒಂದು ಹಾಡನ್ನು ಹಾಡುವಂಥ ಅವಕಾಶ, ಈ ಹಾಡನ್ನು ಸಾಕಷ್ಟು ವೇದಿಕೆಗಳಲ್ಲಿ ಹಾಡಿದ್ದೀನಿ. ಆದರೆ ಇವತ್ತು ನನ್ನ ಜನ್ಮ ಪಾವನ ಅಂದ್ಕೊಳ್ತೀನಿ. ಯಾಕಂದರೆ ಈ ಪುಣ್ಯ ಭೂಮಿ ಮೇಲೆ ಬರೆದಂಥ ಹಾಡು ಇಲ್ಲೇ ನಿಂತ್ಕೊಂಡು ಹಾಡುವಂಥ ಅವಕಾಶವನ್ನು ನನಗೆ ನೀವೆಲ್ಲ ಕಲಿಸ್ಕೊಟ್ಟಿದ್ದೀರಾ. ಆನಂದ್ ಸಿಂಗ್ ಅವರಿಗೆ, ರಾಘವೇಂದ್ರ ಯತ್ನಾಳ್ ಅವರಿಗೆ, ನಮ್ಮ MB ಪ್ರಕಾಶ್ ಸಾಹೇಬರು ಮಗಳು ಬಂದಿರೋ ಅವ್ರಿಗೆ, ಗಣೇಶ್ ಅವರಿಗೆ, ಮತ್ತು ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ಹೃತ್ಪೂರ್ವಕ ವಂದನೆಗಳು, ಧನ್ಯವಾದಗಳನ್ನು ಹೇಳ್ತಾ, ವರ್ಷ ಪ್ರತಿ ವರ್ಷ ಈ ಉತ್ಸವ ಇನ್ನೂ ಹೆಚ್ಚಾಗಿ ಇನ್ನೂ ವಿಜೃಂಭಣೆಯಿಂದ ಜರಗಲಿ. ನಾವೆಲ್ಲರೂ ಕಲಾವಿದರು ನಿಮ್ಮ ಜೊತೆಲಿ ಸದಾಕಾಲ ಇರ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹ ಕೈದ ಭೂಮಿದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹ ಕೈದ ಭೂಮಿದು. ಅಕ್ಕ ಬುಕ್ಕರು ಆಳಿದರಿಲ್ಲಿ ಹರುಷದ ಮಳೆಯನ್ನು ಎಲ್ಲೂ ಚಲ್ಲಿ ವಿಜಯದ ಕಹಳೆಯ ಊದಿದರು. ವಿಜಯನಗರ ಸ್ಥಾಪನೆ ಮಾಡಿದರು. ಕರ್ನಾಟಕದ ಇತಿಹಾಸದಲ್ಲಿ ಭಾರತ ಯುಗದ ಕಥೆಯನ್ನು ಹಾಡುವೆ ಕೇಳಿ, ಹಾಡುವೆ ಕೇಳಿ, ಹಾಡುವೆ ಕೇಳಿ, ಹಾಡುವೆ ಕೇಳಿ. ಗಂಡರ ಗಂಡ ಧೀರ ಪ್ರಚಂಡ ಕೃಷ್ಣದೇವರಾಯ ಆಳಿದ ವೈಭವದೆ. ಗಂಡರ ಗಂಡ ಧೀರ ಪ್ರಚಂಡ ಕೃಷ್ಣದೇವರಾಯ ಆಳಿದ ವೈಭವತೆ. ಕಲಿಗಳ ನಾಡು ಕವಿಗಳ ಬೀಡು, ಕಲಿಗಳ ನಾಡು ಕವಿಗಳ ಬೀಡು ಎನಿಸಿತು ಹಂಪೆಯು ಆ ದಿನದೇ. ಕನ್ನಡ ಬಾವುಟ ಹಾರಿಸಿದ ಮಧುರವರೆಗೂ ರಾಜ್ಯವ ಹರಡಿಸಿದ.
ಕರ್ನಾಟಕದ ಇತಿಹಾಸದಲ್ಲಿ ಸಂಗೀತ ನಾಟ್ಯಗಳ ಸಂಗಮವಿಲ್ಲೇ ಶಿಲ್ಪ ಕಲೆಗಳ ಆಡವಿದೆ ಸಂಗೀತ ನಾಟ್ಯಗಳ ಸಂಗಮವಿಲ್ಲೇ ಶಿಲ್ಪ ಕಲೆಗಳ ಆಡವಿದೆ ಭುವನೇಶ್ವರಿಯ ತವರೂರಿಲ್ಲೇ ಯತಿಗಳ ದಾಸರ ನೆಲೆನಾಡಿಲ್ಲೇ ಪಾವನ ಮಣ್ಣಿದು ಹಂಪೆಯದು ಯುಗ ಯುಗಾಳಿಯದ ಕೀರ್ತಿದು ಕನ್ನಡ ಭೂಮಿ ಕನ್ನಡ ಕೀರ್ತಿ ಕನ್ನಡ ಭೂಮಿ ಎಲ್ಲೆಲ್ಲೂ ಬಾಳಲಿ ಸಿರಿಗನ್ನಡಂ ಗೆಲ್ಲುತ್ತೆ ಸಿರಿಗನ್ನಡಂ ಗೆಲ್ಲುತ್ತೆ ಸಿರಿಗನ್ನಡಂ ಗೆಲ್ಲುತ್ತೆ ಸೂಪರ್ ಸೂಪರ್ ಪ್ರೇಮ್ ಅವರೇ, ಧನ್ಯವಾದಗಳು. ತುಂಬಾ ಧನ್ಯವಾದಗಳು. ಈಗಲೇ ಇನ್ನೊಂದು ಹಾಡು ಆಡ್ತೀರಾ ಅಥವಾ ಮತ್ತೆ ಆಡ್ತೀರಾ? ಖಂಡಿತ ಹಾಡ್ಬೇಡೋಣ. ಆಡ್ತೀರಾ? ಎಸ್, ನಿಮ್ಮೆಲ್ಲರ ಕೋರಿಕೆ ಮೇರೆಗೆ ನನ್ನ ಮೊದಲೇ ಸಕ್ಸಸ್ಫುಲ್ ಸಿನಿಮಾ ನೆನಪಿರಲಿ ಸಿನಿಮಾದಿಂದ ಕೂರ ಕುಕ್ರಳ್ಳಿ ಕೆರೆ. ಜೀವನದಲ್ಲಿ ಫಸ್ಟ್ ಬಡಪಾಯಿಗಳು ಅಷ್ಟೇ ನಮಗೆ ಮತ್ತೆ ವಿಶೇಷ ಅರೆ ಯಾರೀ ಹೆದರ್ಕೊಳ್ಳೋರು ಬೆದರ್ಕೊಳ್ಳೋರು ಪೇಚಾಡೋರು ಪರದಾಡೋರು ಮರಗಳ ಮರನಲ್ಲಿ ಮಾತಾಡೋರು ಮಾರ್ನಿಂಗ್ ಶೋನಲ್ಲಿ ಪಿಸ್ಗುಟ್ಟೋರು ಮೈಸೂರಂತ ಜಿಲ್ಲೆಯಲ್ಲಿದ್ದು ಕಣ್ಣಿಗೆ ಬೇಕಾದ ನೋಟ ಇದ್ದು ಹಳೆ ರಾಜರು ಅಪ್ಪಣೆ ಇದ್ದು ಪ್ರೀತಿ ಮಾಡಕ್ ಜಾಗಗಳಿದ್ದು ಕದ್ದು ಮುಚ್ಚಿ ಓಡಾಡ್ತೀರಲ್ರೇ ಬನ್ರಿ ನೋಡ್ರಿ ನಾವು ಲವ್ ಮಾಡೋ ಸ್ಟೈಲ್ ಸ್ವಲ್ಪ ಕಲೀರೇ ಕೂರಕ್ಕು ಕಳ್ಳಿಕೆರೆ ತೇಲಕ್ಕ ರಂಜಿಕೆರೆ ಕೂರಕ್ಕು ಕಳ್ಳಿಕೆರೆ ತೇಲಕ್ಕ ರಂಜಿಕೆರೆ ಲವ್ವಿಗೆ ಈ ಲವ್ವಿಗೆ ಚಾಮುಂಡಿ ಬೆಟ್ಟ ಇದೆ ಕದಂಬಾಡಿ ಕಟ್ಟೆ ಇದೆ ಲವ್ವಿಗೆ ಈ ಲವ್ವಿಗೆ ಈ ಭಯ ಬಿಸಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಈ ದಿಗಿಲ್ ತಪ್ಪಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಬಲ್ಮುರಿಲ್ಲಿ ಪೂಜನ್ನಪ್ಪ ಎಡಮುರಿಲ್ಲಿ ಜಪಾತಪ್ಪ ಬಲ್ಮುರಿಲ್ಲಿ ಪೂಜನ್ನಪ್ಪ ಎಡಮುರಿಲ್ಲಿ ಜಪಾತಪ್ಪ ಲವ್ವಿಗೆ ನಿರಿಕ ಲವ್ವಿಗೆ ನಾರ್ತಿನಲ್ಲಿ ಶ್ರೀರಂಗಪಟ್ಟಣ ಸೌತಿನಲ್ಲಿ ನಂಜನಗೂಡು ಪೂಜೆಗೆ ಲವ್ ಪೂಜೆಗೆ ಈ ಭಯ ಬಿಸಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಬಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಕಲ್ಲಾಟೆನೆ ಇಲ್ಲ ಬನ್ರಿ ಕಲ್ಲಾಟೆನೆ ಇಲ್ಲ ಬನ್ರಿ ಗಂಗೋತ್ರಿಯಲ್ಲಿ ಮನಸ್ಸು ಬಿಚ್ಕೊಳ್ರಿ ಮರ ಮರ ಮರದ ಮರೆಯಲ್ಲಿ ಹರ್ಮನಲ್ಲಿ ಅಡ್ಡಾಡುತ್ತಾ ಮೂಡು ತಗಳ್ರಿ ರಾಜು ಥರಾನೆಲ್ಲ ಒಂದ್ ದರ್ಬಾರ್ ಮಾಡ್ಬಿಡ್ರಿ ರಂಗಂದಿಟ್ಟು ನೋಡಿಬಿಟ್ಟು ಹಾಡ್ರಿ ಮುತ್ತಿಟ್ಟು ಹುಡುಕುತ್ತರಲ್ಲಿ ಮನಸ್ಸು ಕೊಡ್ರಿ ಕಣ್ಣಲ್ ಕಣ್ಣಿಟ್ಟು ಕಾಳಿದಾಸನೇ ಇಲ್ ರಸ್ತೆ ಆಗವ್ನೆ ಪ್ರೀತಿ ಮಾಡೋರ್ಗೆ ಸರಿದಾರಿ ತೋರ್ತಾನೆ KRSL ಕೆಫೆ ಮಾಡಿ ಕ್ಲಬ್ಬಿನಲ್ಲಿ ಬಫೆ ಮಾಡಿ ಲವ್ವಿಗೆ ರಿಚ್ ಲವ್ವಿಗೆ ದುಡ್ಡಿದ್ರೆ ಲಲಿತ ಮಹಲ್ ಇದ್ದಿದ್ರೆ
ಅಂಟಿಕೊಪ್ಪ ಲವ್ವಿಗೆ ಇಸ್ ಲವ್ವಿಗೆ ಈ ಭಯ ಬಿಸಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಈ ದಿಗಿಲ್ದ ಬಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಜಾತಿ ಕೆಟ್ಟರು ಸುಖ ಪಡ್ಬೇಕು ಜಾತಿ ಕೆಟ್ಟರು ಸುಖ ಪಡ್ಬೇಕು ಪ್ರೀತಿ ಮಾಡಮ್ಮ ನಾಳೆ ಆಗೋದು ಹಿಂದೆ ಹಾಗೆ ಹೋಗ್ಲಮ್ಮ ಕದ್ದು ಮುಚ್ಚಿ ಪ್ರೀತಿ ಮಾಡೋದು ಕದ್ದು ಮುಚ್ಚಿ ಪ್ರೀತಿ ಮಾಡೋದು ಕಳ್ಳಲ್ಲವಮ್ಮ ಸತ್ಯ ಹೇಳಮ್ಮ ನಿಜವಾದ ಪ್ರೀತಿ ಮಾಡಮ್ಮ ಜಾತಿ ಸುಡೋ ಮಂತ್ರ ಕಿಡಿ ಪ್ರೀತಿ ಕಾಣಮ್ಮ ಮನುಜ ಮತ ವಿಶ್ವಪಥ ಅಂತ ಹೇಳಮ್ಮ ತೀರ್ಥಹಳ್ಳಿಲಿ ಕುವೆಂಪು ಹುಟ್ಟಿದ್ರು ವಿಶ್ವ ಪ್ರೇಮಾನ ಮೈಸೂರಿಗೆ ತಂದ್ಕೊಟ್ರು ಮೈಸೂರು ಕೂಲಾಗಿದೆ ಬೃಂದಾವನ ಕ್ಲೀನ್ ಆಗಿದೆ ಲವ್ವಿಗೆ ಸ್ವೀಟ್ ಲವ್ವಿಗೆ ನರಸಿಂಹ ಸ್ವಾಮಿ ಪದ್ಯ ಇದೆ ಅನಂತ ಸ್ವಾಮಿ ವಾದ್ಯ ಇದೆ ಸಾಂಗಿಗೆ ಲವ್ ಸಾಂಗಿಗೆ ಈ ಭಯ ಬಿಸಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಇದಕ್ಕಿಂತ ಬಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ದೂರಕ್ಕೂ ಕಳ್ಳಿಕೆರೆ ತೇಲಕ್ಕ ರಂಜಿಕೆರೆ ಹೈ ದೂರಕ್ಕೂ ಕಳ್ಳಿಕೆರೆ ತೇಲಕ್ಕ ರಂಜಿಕೆರೆ ಲವ್ವಿಗೆ ಈ ಲವ್ವಿಗೆ ಚಾಮುಂಡಿ ಬೆಟ್ಟ ಇದೆ ಕನ್ನಂಬಾಡಿ ಕಟ್ಟೆ ಇದೆ ಲವ್ವಿಗೆ ಈ ಲವ್ವಿಗೆ ಈ ಭಯ ಬಿಸಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಈ ದಿಗಿಲ್ದ ಬಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ತುಂಬಾ ತುಂಬಾ ಧನ್ಯವಾದಗಳು. ಥ್ಯಾಂಕ್ ಯು ಆಯ್ತು ಸರ್ ಲವ್ ಆಯ್ತು ಸರ್ ಎಷ್ಟು ಚೆನ್ನಾಗಿ ಆಡ್ತೀರಾ ನೀವು ಎಷ್ಟು ಚೆನ್ನಾಗಿ ಯಪ್ಪ ಯಾಕೆ ಸಿನಿಮಾದಲ್ಲಿ ಚಿಂದಿ ಆಡಿದ್ದೀರಾ ಚಿತ್ರಾನ್ನ ಬೂಂದಿ ಮೊಸರನ್ನ. ಯಾವ್ದಾದ್ರು ಸಿನಿಮಾ ಮತ್ತು ಏನಿಲ್ಲಮ್ಮ ನೀ ಹೇಳ್ಬೇಕು ನೋಡು ನಮ್ದೇನೈತೆ